ಸರ್ಪದ ಹಾಗೆ ಇವರ ನಾಲಿಗೆ ಇತ್ತಂತೆ, ಅದು ಅವರ ಭವಿಷ್ಯದ ಸಂಕೇತವಾಗಿತ್ತಂತೆ. ಸದಾಶಿವ ಮುತ್ಯ ಚಂದ್ರಮ್ಮ ತಾಯಿಯ ಇವರ ಸ್ವರೂಪವೇ ಇವರಾಗಿದ್ದರಂತೆ. ಸಂಪತ್ತ ದೇವರು ಸರ್ಪರೂಪ ತಾಳ್ಯಾರೋ, ಸಂಪತ್ತ ದೇವರು ಸರ್ಪರೂಪ ತಾಳ್ಯಾರೋ, ಲೋಕ ಕಲ್ಯಾಣಕ್ಕಾಗಿ ಚಂದ್ರಮ್ಮ ತಾಯಿ ಬಳಿಗೆ ಸೇರ್ಯಾರೋ. ಗುರುವೇ ಓ ಗುರುವೇ ನಾ ಬಂದಿರುವೆ, ನಿನ್ನಯ ಮಠಕ್ಕೆ ನಾ ಬಂದಿರುವೆ. ಪವಾಡ ಪುರುಷ ನೀ ಎನಿಸಿರುವೆ, ನಡೆದವರ ಮನದಾಗ ನೀ ನೆನೆಸಿರುವೆ. ಬರುವ ಭಕ್ತರ ಉದ್ಧರಿಸುವೆ ನಮ್ಮಯ ಒಡೆಯಾನೆ. ಭಕ್ತರಿಗಾಗಿ ಧರಣಿಗೆ ಬಂದ ಕಂಟಕ ನೀನು ಕಳದಿ, ದುಷ್ಟರನ್ನೆಲ್ಲ ಮೆಟ್ಟಿ ತುಳದಿ ಪುಂಡರ ಗಂಡ